नमस्कार वीक्षकरे, नावत्ेवे पुराण प्रसिद्धव ज्योतिर्लिंग क्षेत्र महाकालेश्वर स्वामी, बनी दर्शन माड़ोण। महाकालेश्वर देवस्थानी शीघ्र दर्शन व्यवस्थे 250 रूपाय टिकेट तक शीघ्र दर्शन एंट्री पास को बनी दर्शन माड़ोण। महाकालेश्वर देवस्थान गर्भगुड़ नोड़ता अल्ली मेगड़े मूल महाकालेश्वर देवस्थान गर्भगुड़ अब नम एला प्रसाद इट दर्शन मासी नमगे इट पूजे मासी को सो अद्रद अभिषेक जलवन को मत पुनः नम ब्रेसलेट अभिवंतने वाली। ओम गम गणपतये नमः। ओम गुम गुरुभ्यो नमः। गुरवे राघवेन्द्राय भारतीयतये नमः। गुरुभ्यो नमः। ओम यो मा आग्ने भागिनगुम संतमथा भागंचिकी रिशति भागमग्ने तंकुरु मा मग्ने भागिनंकुरु भाग्यदेवतायै नमः। ओम अघोरे एभ्यो दघोरे एभ्यो घोर घोर तरेभ्यः सर्वे एभ्यः सर्व सर्वे एभ्यो नमस्ते अस्तु रुद्र रूपेभ्यः। ओम श्री महाकालेश्वराय नमः। वीक्षकरेल्लरिगू सह विट्टल भट माडुवंतह नमस्कार हागू श्री क्षेत्र द्वादश ज्योतिर्लिंगगळल्लि ओंदादंतह श्री महाकालेश्वरन ಸನ್ನಿಧಾನಕ್ಕೆ ನಿಮಗೆಲ್ಲರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ. ಅಕ್ಟೋಬರ್ 14ನೇ ತಾರೀಕಿನ ಭಾದ್ರಪದ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ಎಂದು ಮಹಾಸೂರ್ಯಗ್ರಹಣ. ಆ ಸೂರ್ಯಗ್ರಹಣ ಚಿತ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಆಗತಾ ಇದೆ. ಎಸ್, ಆಫ್ ಕೋರ್ಸ್ ಇದು ಭಾರತದಲ್ಲಿ ಕಾಣಿಸ್ತಾ ಇಲ್ಲ, ಆದ್ದರಿಂದ ಭಾರತದಲ್ಲಿ ಎಲ್ಲೂ ಅದರ ಆಚರಣೆ ಇಲ್ಲ. ಆಚರಣೆ ಇಲ್ಲ ಅಂದ್ರೆ ಏನು? ಆ ಗ್ರಹಣಕ್ಕೆ ಮೊದಲೇ ಸ್ನಾನ ಮಾಡುವಂಥದ್ದು, ಅಥವಾ ಗ್ರಹಣದ ಆದಿಯಲ್ಲಿ ಮಧ್ಯದಲ್ಲಿ ಅಂತದಲ್ಲಿ ಮೂರು ಸ್ನಾನ ಮಾಡುವಂಥದ್ದು, ಅಥವಾ ಗ್ರಹಣ ಉಪವಾಸ ಇರತಕ್ಕಂಥದ್ದು, ಈ ಥರ ಯಾವುದರ ಅವಶ್ಯಕತೆಯೂ ಇಲ್ಲ. ಯಾಕೆ ಅಲ್ಲಿ ಕಾಣಿಸ್ತಾ ಇಲ್ಲ, ಆದ್ದರಿಂದ ಆಚರಣೆ ಇಲ್ಲ. ಪ್ರಭಾವ ಖಂಡಿತವಾಗಿರ್ತದೆ. ಚಿತ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಗ್ರಹಣವಾಗುತ್ತಾ ಇದೆ ಅಂದ ಮೇಲೆ ಅದರ ಪ್ರಭಾವ ಖಂಡಿತವಾಗಿ ಇರ್ತದೆ. ಯಾರ ಮೇಲೆ? ಕನ್ಯಾ ರಾಶಿಯವ್ರ ಮೇಲೆ. ನಿಮ್ಮ ರಾಶಿ ನಿಮ್ಮ ನಕ್ಷತ್ರದಲ್ಲೇ ಆಗ್ತಾ ಇರೋದ್ರಿಂದಾಗಿ ಚಿತ್ತ ನಕ್ಷತ್ರ ಕನ್ಯಾ ರಾಶಿಯವ್ರಿಗೆ ಜಾಸ್ತಿ ಸಮಸ್ಯೆ. ಉಳಿದ ಯಾವುದೇ ಉತ್ತರ ನಕ್ಷತ್ರ ಕನ್ಯಾ ರಾಶಿಯವರಾಗಿರಲಿ ಬೇರೆ ಆಗಿರಲಿ, ಕನ್ಯಾ ರಾಶಿಯವರಿಗೆ ಖಂಡಿತವಾಗಿ ನಿಮಗೆ ಅದರ ದುಷ್ಪ್ರಭಾವ ಇದ್ದೇ ಇರ್ತದೆ. ನಿಮ್ಮ ರಾಶಿಯಲ್ಲಿಯೇ ಗ್ರಹಣ. ಈ ಒಂದು ಗ್ರಹಣದಿಂದ ನೀವು ಬಹಳ ಏನು ಏನೇನು ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು ಅಂತ ಕೇಳಲಿಕ್ಕೆ ಹೋದರೆ, ಮೊಟ್ಟ ಮೊದಲನೇದಾಗಿ ಕಳೆದುಕೊಳ್ಳುವಿಕೆ ಜಾಸ್ತಿ ಆಗ್ಬಿಡುತ್ತೆ. ಏನೋ ಒಂದು ಕಳ್ಕೊಂತೀರ. ಈ ಸೂರ್ಯಗ್ರಹ ದುಷ್ಪ್ರಭಾವ ಕಳೆದುಕೊಳ್ಳುವಿಕೆ. ಸರ್, ತುಂಬ ಕಾಸ್ಟ್ಲಿ ಆಗಿತ್ತು ಸರ್ ಮೊಬೈಲು, ಕಳೆದೋಯ್ತು. ಹಾಂ, ತುಂಬ ಕಾಸ್ಟ್ಲಿ ಬೈಕು ಅಥವಾ ವಾಹನ ಸರ್ ತೊಗೊಂಡಿದ್ದೆ, ಕಳೆದೋಗ್ಬಿಡ್ತು. ತುಂಬ ಪಿತ್ರಾರ್ಜಿತ ಆಸ್ತಿ ಸರ್ ಕಳ್ಕೊಳಂಗೆ ಆಗೋಯ್ತು. ಹಾಂ, ಕೋರ್ಟಲ್ಲಿ ಕೇಸ್ ಸೋತೋದ್ವಿ, ಕಳೆದೋ ನಮಗೆ ನಮ್ಮ ಕಡೆ ಆಗಲಿಲ್ಲ. ಅಥವಾ ನಾನು ಯಾರಿಗೋ ಭಾಳ ಕಡಿಮೆ ರೇಟಿಗೆ ಮಾರಾಟ ಮಾಡುವಂಗಾಗೋಯಿತು. ಹಾಂ, ಯಾಕೆ ನೀವು ಅದನ್ನು ಕಳ್ಕೊಂಡ್ರಿ ಅಂದರೆ ಆ ಯೋಗ ಕಳೆದುಕೊಳ್ಳುವ ಯೋಗ ಫಲ ಬಂದುಬಿಡ್ತು ನಿಮಗೆ ಅಂತ. ಅಂದರೆ ಕನ್ಯಾ ರಾಶಿಯವರಿಗೆ ಕಳೆದುಕೊಳ್ಳುವ ಯೋಗ ಜಾಸ್ತಿ. ಈ ಒಂದು ಗ್ರಹಣದ ದುಷ್ಪ್ರಭಾವ ಕನ್ಯಾ ರಾಶಿಯವರಿಗೆ, ಯಾಕೆಂದರೆ ವ್ಯಯಾಧಿಪತಿ ರಾಶಿಯಲ್ಲಿ ಗ್ರಸ್ತನಾಗ್ತಿರೋದ್ರಿಂದ ಕಳೆದುಕೊಳ್ಳುವಿಕೆ ಜಾಸ್ತಿ. ನಿಮ್ಮ ಅತ್ಯಂತ ಪ್ರಮುಖವಾದಂತಹ ಡಾಕ್ಯುಮೆಂಟ್ಸ್ ಇದ್ದರೆ ಹುಷಾರಾಗಿಟ್ಕೊಳ್ಳಿ. ನಿಮ್ಮ ಹತ್ರ ಬಂಗಾರ ಒಡವೆಗಳಿದ್ದರೆ ಹುಷಾರಾಗಿಟ್ಕೊಳ್ಳಿ. ನಿಮ್ಮ ಹತ್ರ ಆಸ್ತಿ ಪಾಸ್ತಿಗಳಿದ್ದರೆ ಈಗ ಮಾರಾಟ, ಅಂದರೆ ನೀವು ಮಾರಾಟ ಮಾಡೋ ಐಡಿಯಾ ಇದ್ದರೂ ಕೂಡ ಈಗ ಮಾರಾಟ ಮಾಡಿದ್ರೆ ಐಡಿಯಾ ಇದ್ದರೆ, ಅಂದರೆ ನೀವು ಮಾರಲೇಬೇಕು ಅನ್ನೋ ಐಡಿಯಾ ಇದ್ದರೆ ಈಗ ಖಂಡಿತವಾಗಿ ಮಾರಾಟ ಆಗ್ಬಿಡ್ಬೋದು. ಆದರೆ ನಿಮಗೆ ಮಾರಾಟ ಮಾಡುವ ಐಡಿಯಾ ಇಲ್ಲ, ಆದರೂ ಅನಿವಾರ್ಯತೆ ಇದೆ ಅಂತಂದರೆ ಹುಷಾರು, ಖಂಡಿತ ಅನಿವಾರ್ಯತೆ ಜಾಸ್ತಿಯಾಗಿ ನೀವು ಮಾರ್ಬಿಡ್ತೀರಾ. ಅಂದರೆ ಮಾರ್ಬಿಡ್ತೀರಾ ದೊಡ್ಡದಲ್ಲ, 10 ರೂಪಾಯಿ ಐಟಮ್ನ 4 ರೂಪಾಯಿ 5 ರೂಪಾಯಿಗೆ ಮಾರೋ ಪರಿಸ್ಥಿತಿ ಯಾಕೆ ಅಂತ. 10 ರೂಪಾಯಿ ಐಟಮ್ ಲಾಸಲ್ಲಿ 9ಕ್ಕೆ ಮಾರಿ, ಅಥವಾ 10 ರೂಪಾಯಿ ಐಟಮ್ 10 ರೂಪಾಯಿಗೆ ಮಾರಿ, ಲಾಭ 11ಕ್ಕೆ ಬೇಡ, 10 ರೂಪಾಯಿಗೆ ಮಾರಿ. ಆದರೆ 10 ರೂಪಾಯಿ ಐಟಮ್ನ ಅನಿವಾರ್ಯದಿಂದ 4 ರೂಪಾಯಿ 3 ರೂಪಾಯಿ 5 ರೂಪಾಯಿಗೆಲ್ಲ ಮಾರೋ ಪರಿಸ್ಥಿತಿ ಬರಬಾರದು. ಭೂಮಿಯ ವಿಚಾರ ಸರ್, ತುಂಬ ಕಾಸ್ಟ್ಲಿ ಜಾಗ ಇತ್ತು ಸರ್, ಸ್ಕ್ವೇರ್ ಫೀಟ್ ಎಷ್ಟು ಗೊತ್ತಿದೆಯಾ, ಆದರೆ ನಾನು ನಡೆ ಬಾರ ನಿಮಗೆ ಈ ರೇಟಿಗೆ ಕೊಡೋಂಗಾಯಿತು, ಈ ತರಹ ಎಲ್ಲ ಆಗಬಾರದು. ಇದು ಉದ್ದೇಶ. ಸೊ ಆದ್ದರಿಂದ
ಕನ್ಯಾ ರಾಶಿಯವರು ನಿಮ್ಮ ಅಮೂಲ್ಯವಾದಂಥ ವಸ್ತುಗಳಿರಬಹುದು, ಬಹಳ ಎಚ್ಚರಿಕೆಯಿಂದ ಇಟ್ಕೊಳ್ಳಿ. ಎರಡನೇದು, ಕನ್ಯಾ ರಾಶಿಯವರಿಗೆ ಇನ್ನೊಂದು ಸಮಸ್ಯೆ ಆಗ್ತಕ್ಕಂಥದ್ದು ಏನಪ್ಪ ಅಂತಂದರೆ ಆರೋಗ್ಯ. ನಿಮ್ಮ ರಾಶಿಯಲ್ಲೇ ಗ್ರಹಣ ಆದಾಗ ಖಂಡಿತವಾಗಿ ನಿಮಗೆ ಆರೋಗ್ಯ ಬಾಧೆ ಆಗಲೇಬೇಕಲ್ವೇ? ಆದ್ದರಿಂದ ಕನ್ಯಾ ರಾಶಿಯವರು ಬಹಳ ಕೇರ್ಫುಲ್ ಆಗಿರಿ ನಿಮ್ಮ ಆರೋಗ್ಯದ ಬಗ್ಗೆ, ಜೊತೆಯಲ್ಲಿ ಶರೀರ ರಕ್ಷಣೆಯ ಬಗ್ಗೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಗಾಡಿ ಓಡಿಸೋದು, ಈಜೋದು, ನೀರಲ್ಲಿ ಬೆಂಕಿ ಮುಂದೆ ಇರೋವಂಥದ್ದು, ರಾತ್ರಿ ಫೋನ್ ಚಾರ್ಜ್ಗೆ ಹಾಕ್ಕೊಂಡು ತಲೆ ಕೆಳಗೆ ಇಟ್ಕೊಂಡು ಮಲ್ಕೊಳ್ಳೋವಂಥದ್ದು, ಹೆಲ್ಮೆಟ್ ಇಲ್ಲದೆ ಗಾಡಿ ಓಡಿಸೋವಂಥದ್ದು, ಏ ಏನಾಗಲ್ಲ ಬಿಡ್ರಿ ಅಂತ. ಗ್ರಹಣ ನಿಮ್ಮ ರಾಶಿಯಲ್ಲೇ ಆಗ್ತಾ ಇರೋದ್ರಿಂದ ಖಂಡಿತವಾಗಿ ಅದು ನಿಮಗೆ ಅಪಘಾತ ಯೋಗಗಳನ್ನು ಕೊಡಲಿದೆ. ಕರೆಂಟ್ ಶಾಕ್ ಹೊಡೆಸ್ಕೊಂಡ್ರು ಆಶ್ಚರ್ಯ ಇಲ್ಲ. ಅದರಿಂದ ನೀರಲ್ಲಿ ಈಜೋಕೆ ಹೋಗೋದು ಬೇಡ, ಬೆಟ್ಟ ಗುಡ್ಡ ಮರ ಎಲ್ಲ ಹತ್ತುತ್ತೀನಿ, ಕಾಂಪೌಂಡ್ ಹತ್ತುತ್ತೀನಿ ಬೇಡ, ಸರ್ಕಸ್ ಯಾವುದೂ ಮಾಡೋಕ್ಕೆ ಹೋಗಬೇಡಿ. ಹಾಂ, ಭಾಳ ಸೈಲೆಂಟ್ ಆಗಿದ್ದರೂ ಕೂಡ ಮನೆಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಜಾರು ಬಿದ್ದರೂ ಆಶ್ಚರ್ಯ ಇಲ್ಲ. ಆದರೆ ಕೊರಳಲ್ಲಿ ಹೋಗುವುದು ಬೆರಳಲ್ಲಿ ಹೋಯಿತು ಅನ್ನೋ ಹಾಗೆ ಚಿಕ್ಕ ಪ್ರಮಾಣದಲ್ಲಿ ಹೋದರೆ ಏನು ತೊಂದರೆ ಇಲ್ಲ, ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆ ಆಗಬಾರದು ಅನ್ನುವಂಥದ್ದು ಉದ್ದೇಶ. ಸೊ ಆದ್ದರಿಂದ ಆ ಒಂದು ವಿಚಾರವಾಗಿ ಅಂದರೆ ಶರೀರ ರಕ್ಷಣೆಯ ವಿಚಾರವಾಗಿ ಹೆಚ್ಚಿನ ಗಮನ ಕೊಡಿ. ಯಾವುದೇ ರೀತಿ ತಾತ್ಸಾರ ಸಲ್ಲ, ಯಾವುದೇ ರೀತಿ ತಾತ್ಸಾರ ಮಾಡಬಾರ್ದು. ಏ ಇದೇನಾಗಲಿ, ನಾನು ಯಾವಾಗಲೂ ಹಂಗೆ ಹೋಗೋದು ಸರ್, ಏನೂ ಆಗಲ್ಲ ಅಂತ, ಯಾವಾಗಲೂ ಏನೂ ಸಮಸ್ಯೆ ಆಗಲ್ಲ, ಈ ಸಲ ಮಾತ್ರ ಸಮಸ್ಯೆ ಆಗುತ್ತೆ ನಿಮಗೆ, ಆಯಿತಾ? ಸೊ ಆದ್ದರಿಂದ ಕರೆಂಟ್ ಇದ್ದರೆ, ಬೆಂಕಿ ಇದ್ದರೆ, ನೀರು ದೊಡ್ಡ ದೊಡ್ಡ ಹಾಲು ನೀರಿದ್ದರೆ, ಎತ್ತತ್ರ ಜಾಗಗಳಿದ್ದರೆ ಹುಷಾರಾಗಿರಿ, ಎಲ್ಲೋ ತಾತ್ಸಾರ ಮಾಡಬೇಡಿ, ಆಯ್ತಲ್ವಾ? ಇನ್ನು ಪ್ರಯಾಣ ಮಾಡಬೇಕಷ್ಟು, ನೀವೇ ಗಾಡಿ ಓಡಿಸ್ಕೊಂಡು ಹೋಗುವಂಥದ್ದು ಬೇಡ, ಭಾಳ ಎಚ್ಚರ. ಗ್ರಹಣ ನಿಮ್ಮ ರಾಶಿಯಲ್ಲಿಯೇ ಆಗ್ತಾ ಇರೋದ್ರಿಂದಾಗಿ ಬಹಳ ಮುಖ್ಯ ಇದು. ಇನ್ನು ಮೂರನೇದು, ಇನ್ವೆಸ್ಟ್ಮೆಂಟ್ಸ್ ಮಾಡಬಾರ್ದು, ಹೂಡಿಕೆಗಳನ್ನು ಮಾಡಬಾರ್ದು. ವ್ಯಯಾಧಿಪತಿ ನಿಮ್ಮ ರಾಶಿಯಲ್ಲಿ ಗ್ರಸ್ತನಾದಾಗ ಖಂಡಿತವಾಗಿ ನಿಮಗೆ ವ್ಯಯವೇ ಲಾಸೇ. ಆದ್ದರಿಂದ ಕನ್ಯಾ ರಾಶಿಯವರು ನೀವು ಎಷ್ಟು ಇನ್ವೆಸ್ಟ್ ಮಾಡ್ತೀರೋ ಅಷ್ಟು ಕಳ್ಕೊಂತೀರ, ಎಷ್ಟು ಇನ್ವೆಸ್ಟ್ ಮಾಡ್ತೀರೋ ಅಷ್ಟು ಕಳ್ಕೊಳ್ತೀರ. ಬುದ್ಧಿವಂತಿಕೆ ಏನಪ್ಪ ಅಂದರೆ ಇನ್ವೆಸ್ಟ್ ಮಾಡದಿರೋದು ಬುದ್ಧಿವಂತಿಕೆ. ಕನ್ಯಾ ರಾಶಿಯವರು ನೋ ಇನ್ವೆಸ್ಟ್ಮೆಂಟ್ ಅಂತ ಸೈಲೆಂಟಾಗಿದ್ದು ಬಿಡಬೇಕು. ಯಾಕೆ? ಮಹಾಸೂರ್ಯ ಗ್ರಹಣ, ವ್ಯಯಾಧಿಪತಿ ನಿಮ್ಮ ರಾಶಿಯಲ್ಲಿರ್ತಾನೆ. ಈಗೆಲ್ಲ ಕಳೆದುಕೊಳ್ಳೋದಲ್ರಿ, ಏನನ್ನು ಕಳ್ಕೊಬೇಕು? ತುಂಬ ಶರೀರದಲ್ಲಿ ಫ್ಯಾಟ್ ಜಾಸ್ತಿ ಇದೆಯಾ, ಕೊಬ್ಬಿನಂಶ ಜಾಸ್ತಿ ಇದೆಯಾ, ಅದನ್ನು ಬೇಕಾದ್ರೆ ಕಳ್ಕೊಳ್ಳಿ. ದಿನ ಜಾಗಿಂಗ್ ಮಾಡಿ, ಓಡಿ, ಬೆವರು ಸುರಿಸಿ, ಅದನ್ನು ಯೋಗ ಮಾಡಿ, ಅಥವಾ ಆಹಾರ ಕಂಟ್ರೋಲ್ ಮಾಡಿಕೊಂಡು ನಿಮ್ಮ ಕೊಬ್ಬನ್ನು ಕಳ್ಕೊಳ್ಳಿ. ಬೇಕಾದ್ರೆ ಕೆಟ್ಟದೇನಿದ್ರೂ ಕಳೆದು ಹೋಗಲಿ, ಒಳ್ಳೆಯದು ಬೆಲೆ ಬಾಳುವಂಥದ್ದೆಲ್ಲ ಹಾಗೆ ಇರಲಿ ಅಂತ ಅಲ್ವೇ. ಜೊತೆಗೆ ತುಂಬ ಹತ್ತಿರದ, ತುಂಬ ಬೇಕಾದಂಥ ಸ್ನೇಹಿತರನ್ನು ಕಳೆದುಕೊಳ್ಬಿಡ್ಬೋದು, ಸಾಧ್ಯತೆಗಳು ಜಾಸ್ತಿ ಇದೆ. ತುಂಬ ಚೆನ್ನಾಗಿ ಒಳ್ಳೆ ಫ್ರೆಂಡಾಗಿದ್ದರು ಸರ್, ಏನೋ ಅಪಾರ್ಥ ಮಾಡಿಕೊಂಡ್ರೆ ನನ್ನ ಮಾತಾಡಿಸ್ತಾ ಇಲ್ಲ, ತುಂಬ ಚೆನ್ನಾಗಿ ಕ್ಲೋಸ್ ಆಗಿದ್ದರು, ನನಗೆಲ್ಲ ರೀತಿಯಲ್ಲಿ ಸಹಾಯ ಮಾಡ್ತಾಯಿದ್ರು, ಮಾತಾಡಿಸ್ತಾ ಇಲ್ಲ. ಈ ತರಹ ನಿಮ್ಮ ಅತ್ಯಂತ ಸಾಮೀಪ್ಯ ಇರತಕ್ಕಂತಹ ಸ್ನೇಹಿತರನ್ನು ಕನ್ಯಾ ರಾಶಿಯವರು ಕಳೆದುಕೊಳ್ಳುವ ಸಾಧ್ಯತೆ ಜಾಸ್ತಿ ಇರ್ತದೆ, ಎಚ್ಚರ. ಅದರಿಂದ ನಿಮ್ಮ ರಾಶಿಯಲ್ಲೇ ಗ್ರಹಣವಾಗಬೇಕಾದ್ರೆ ಇದೆಲ್ಲ ಸಾಮಾನ್ಯ ನಿಮಗೆ. ಆದ್ದರಿಂದ ದಯವಿಟ್ಟು ಈ ವಿಡಿಯೋನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಹೆದರ್ಸ್ಲಿಕ್ಕೆ ಹೇಳ್ತಾ ಇರುವಂಥದ್ದೆಲ್ಲ, ಪರಿಹಾರ ಬಹಳ ಮುಖ್ಯ. ನಾನು ಈ ವಿಡಿಯೋ ಅಂಡಲ್ಲಿ ಪರಿಹಾರವನ್ನು ತಿಳಿಸ್ತೇನೆ, ಹಾಗೂ ವಿಶೇಷವಾಗಿ ಕ್ಷೇತ್ರ ದರ್ಶನವನ್ನು ಸಹ ಮಾಡಿಸ್ತೇನೆ. ಎಲ್ಲ ದೇವಾನುದೇವತೆಗಳ ಕ್ಷೇತ್ರ ದರ್ಶನ ಮಾಡಿ ಅದೇ ರೀತಿಯಲ್ಲಿ ಪರಿಹಾರ ಮಾಡಿಕೊಳ್ಳಿ. ಮೊಟ್ಟ ಮೊದಲನೇದಾಗಿ ನಮ್ಮ ಮಹಾಚಂಡಿಕಾ ಯಾಗ ಹಾಗೂ ಸೂರ್ಯಗ್ರಹಣ ಪ್ರಯುಕ್ತ ರವಿಶಾಂತಿ ಹೋಮ ನಿಮಗೆ ಖಂಡಿತವಾಗಿ ಗ್ರಹಣದ ದುಷ್ಪ್ರಭಾವವನ್ನು ಪರಿಹಾರ ಮಾಡಿಕೊಡಲಿದೆ. ವಿಶೇಷವಾದ ನಮ್ಮ ಈ ಪ್ರಸಾದ ಧಾರಣೆಯಿಂದ ನಿಮಗೆ ರಕ್ಷಣೆ ಸಿಗಲಿದೆ. ಏನಪ್ಪ ಪರಿಹಾರ ಅಂತಂದರೆ, ವೀಕ್ಷಕರೇ, ಬಹಳ ವಿಶೇಷವಾಗಿ ಪರಿಹಾರಗಳ ವಿಚಾರವನ್ನು ನೋಡಲಿಕ್ಕೆ ಹೋದರೆ, ಅಕ್ಟೋಬರ್ 14ನೇ ತಾರೀಕು ಅಮಾವಾಸ್ಯೆ, ಭಾದ್ರಪದ ಅಮಾವಾಸ್ಯೆ, ವಿಶೇಷವಾಗಿ ಮಹಾಸೂರ್ಯಗ್ರಹಣದ ಪ್ರಯುಕ್ತ ನಮ್ಮ ಯಾಗಶಾಲೆಯಲ್ಲಿ ಮಹಾಚಂಡಿಕಾ ಹೋಮವನ್ನು ಮಾಡ್ತಾ ಇದ್ದೇವೆ. ಸೂರ್ಯಗ್ರಹಣ ಪರಿಹಾರವಾಗಿ ಸೂರ್ಯಶಾಂತಿ ಹೋಮ ಇರ್ತದೆ. ಅದಲ್ಲದೆ ನಿಮಗೆಲ್ಲ ಗೊತ್ತಿದೆ, ನವರಾತ್ರಿಯ ಆರಂಭದ ಕಾಲವಾದ್ದರಿಂದ ಪ್ರತಿ ಬಾರಿ ನಾವು ನವರಾತ್ರಿ ಆರಂಭದಲ್ಲಿ ಏನು ಮಾಡ್ತೇವೆ ಅಂತಂದರೆ ಮಹಾಚಂಡಿಕಾ ಯಾಗವನ್ನು ಮಾಡ್ತೇವೆ. ಸೊ ನಮ್ಮ ಯಾಗಶಾಲೆಯಲ್ಲಿ ಅವತ್ತಿನ ದಿವಸ ಮಹಾಚಂಡಿಕಾ ಯಾಗ, ಅದರ ಜೊತೆಯಲ್ಲಿ ಸೂರ್ಯಶಾಂತಿ, ಸೂರ್ಯಗ್ರಹಣ ಇರೋದರಿಂದ
ರವಿಶಾಂತಿ ಹೋಮ ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಆ ವಿಶೇಷವಾದಂತಹ ಕಾರ್ಯಕ್ರಮ ಸಂಕಲ್ಪ ಸೇವೆಗೆ ಕೊಟ್ಟಿರತಕ್ಕಂಥವರೆಲ್ಲರಿಗೂ ಸಹ ಪ್ರಸಾದ ಸ್ವರೂಪವಾಗಿ ವಿಶೇಷವಾಗಿ ಇದೊಂದು ಬ್ರ್ಯಾಸ್ಲೆಟನ್ನು ಕೊಡ್ತಾ ಇದ್ದೇವೆ. ಇದರಲ್ಲಿ ವ್ಯಾಘ್ರನೇತ್ರರತ್ನ ಮಣಿ ಅದರ ಜೊತೆಗೆ ಇದರಲ್ಲಿ ವ್ಯಾಘ್ರನೇತ್ರ ಮಣಿಯ ಜೊತೆಗೆ ಜ್ವಾಲಾಮುಖಿ ರತ್ನಗಳು ಸಹ ಇದೆ. ಜ್ವಾಲಾಮುಖಿ ರತ್ನ ಹಾಗೂ ವ್ಯಾಘ್ರನೇತ್ರರತ್ನ ಮಣಿಗಳ ಒಂದು ಕಾಂಬಿನೇಷನ್ನಲ್ಲಿ ನಾವು ಈ ಬಾರಿ ನಾನು ವಿಶೇಷವಾಗಿ ಇದೊಂದು ಬ್ರ್ಯಾಸ್ಲೆಟನ್ನು ಸಿದ್ಧಪಡಿಸಿ ಇಲ್ಲಿ ಸ್ವಾಮಿಯ ಸನ್ನಿಧಾನ ಮಹಾಕಾಳೇಶ್ವರನ ಸನ್ನಿಧಾನದಲ್ಲಿ ವಿಶೇಷವಾಗಿ ಸ್ವಾಮಿಯ ಸನ್ನಿಧಾನದಿಂದ ಎನರ್ಜೈಸ್ ಮಾಡಿಕೊಂಡು ತಗೊಬಂದಿದ್ದೇನೆ. ಅಷ್ಟೇ ಅಲ್ಲ, ಸುತ್ತಮುತ್ತಲು ಇರತಕ್ಕಂಥ ಎಲ್ಲ ದೇವಾನುದೇವತೆಗಳ ಒಂದು ವಿಚಾರದಲ್ಲೂ ಅಲ್ಲೂ ಸಹ ಪ್ರಸಾದವನ್ನು ಅಭಿಷೇಕ ತೀರ್ಥಗಳನ್ನು ಹಾಕಿಸಿ ವಿಶೇಷವಾಗಿ ಎನರ್ಜೈಸ್ ಮಾಡಿದ್ದೇನೆ. ಸೊ ಸಂಕಲ್ಪ ಸೇವೆಗೆ ಕೊಟ್ಟಂಥ ಪ್ರತಿಯೊಬ್ಬರಿಗೂ ಸಹ ಮಹಾಕಾಳೇಶ್ವರ ಒಂದು ರಕ್ಷಾ ಕವಚ ನಿಮಗೆಲ್ಲರಿಗೂ ಸಹ ಸಿಗಲಿದೆ. ಇದು ವ್ಯಾಘ್ರನೇತ್ರರತ್ನಮಣಿ ಹಾಗೂ ಜ್ವಾಲಾಮುಖಿ, ಏನು ಭೂಮಿಯ ಒಳಗಡೆಯಿಂದ ಜ್ವಾಲಾಮುಖಿ ಸ್ಫೋಟ ಆಗುತ್ತಲ್ಲ, ಆ ಸ್ಫೋಟ ಆಗಿ ಹೊರಗಡೆ ಬಂದಿದ್ದು ಕಲ್ಲಾಗಿ ಪರಿವರ್ತನೆ ಆಗುತ್ತಲ್ಲ, ಅದು ಆ ಜ್ವಾಲಾಮುಖಿ ರತ್ನಗಳಿದು. ಆ ಜ್ವಾಲಾಮುಖಿಯನ್ನು ರೌಂಡಾಗಿ ಕಟ್ ಮಾಡಿ ಶೇಪ್ ಮಾಡಿ ರತ್ನಗಳನ್ನು ಮಾಡಿಕೊಡುತ್ತಂಥದ್ದು. ಸೊ ಈ ಜ್ವಾಲಾಮುಖಿ ರತ್ನ ಹಾಗೂ ವ್ಯಾಘ್ರನೇತ್ರರತ್ನಮಣಿ ಇದರ ಕಾಂಬಿನೇಷನ್ನಲ್ಲಿ ಮಾಡಿಸಿರ್ತಕ್ಕಂಥ ಈ ಬ್ರ್ಯಾಸ್ಲೆಟನ್ನು ಪ್ರತಿಯೊಬ್ಬರೂ ಸಹ ಧಾರಣೆ ಮಾಡಿಕೊಳ್ಬಹುದು. ಈ ದೃಷ್ಟಿದೋಷ, ಮಾಟಮಂತ್ರ, ಶತ್ರುಬಾಧೆ, ಈತ ಇರತಕ್ಕಂಥವ್ರು, ಕೋರ್ಟು ಕಚೇರಿ ಸಮಸ್ಯೆ ಇರತಕ್ಕಂಥವರೆಲ್ಲರೂ ಸಹ ಧಾರಣೆ ಮಾಡಿಕೊಳ್ಳೋಕ್ಕೆ ಅತ್ಯಂತ ಸೂಕ್ತವಾದಂತಹ ವಿಶೇಷವಾದಂತಹ ಪ್ರಸಾದ ಈ ಬಾರಿ ಕೊಡ್ತಾ ಇದ್ದೇವೆ. ಈ ಹಿಂದೆ ಒಮ್ಮೆ ನಾಲ್ಕು ರತ್ನಗಳ ಕಾಂಬಿನೇಷನ್ನಲ್ಲಿ ನಾನು ಬ್ರ್ಯಾಸ್ಲೆಟನ್ನು ಕೊಟ್ಟಿದ್ದೆ. ಅದರಲ್ಲಿ ಜ್ವಾಲಾಮುಖಿ ರತ್ನ ಬಹಳ ಕಡಿಮೆ ಇತ್ತು, ವ್ಯಾಘ್ರೇತ ರತ್ನವೂ ಸ್ವಲ್ಪ ಕಡಿಮೆ ಇತ್ತು. ಆದರೆ ಈಗಲ್ಲ, ಈಗ ಹಾಗಲ್ಲ, ಜ್ವಾಲಾಮುಖಿ ರತ್ನಗಳ ಸಂಖ್ಯೆ ಜಾಸ್ತಿ ಇದೆ ಹಾಗೂ ವ್ಯಾಘ್ರೇತ ರತ್ನ ಸಂಖ್ಯೆ ಜಾಸ್ತಿ ಇದೆ. ಒಂದು ವ್ಯಾಘ್ರನೇತ್ರ ಒಂದು ಜ್ವಾಲಾಮುಖಿ, ಒಂದು ವ್ಯಾಘ್ರನೇತ್ರ ಒಂದು ಜ್ವಾಲಾಮುಖಿ, ಈ ತರಹ ನಾನು ಇದನ್ನು ಪೋಣಿಸಿ ಒಂದು ಬ್ರ್ಯಾಸ್ಲೆಟನ್ನು ಸಿದ್ಧಪಡಿಸಿದ್ದೇನೆ. ಸೊ ಪ್ರತಿಯೊಬ್ಬರೂ ಸಹ ಈ ಸೂರ್ಯಗ್ರಹಣದ ಒಂದು ದೋಷದಿಂದ ಹೊರಬಂದು ಶುಭ ಫಲಗಳನ್ನು ಪಡೀಲಿಕ್ಕೆ ಹಾಗೂ ದೃಷ್ಟಿದೋಷ, ಮಾಟಮಂತ್ರ, ಶತ್ರುಬಾಧೆ ಇತ್ಯಾದಿ ಎಲ್ಲ ನೆಗೆಟಿವ್ ಎನರ್ಜೀಸ್ಗಳಿಂದ ನಿಮ್ಮನ್ನು ನೀವು ಕಾಪಾಡಿಕೊಳ್ಳಲಿಕ್ಕೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪಿಣಿ ತ್ರಿಗುಣಾಂಬಿಕಾ ಚಂಡಿಕಾ ದುರ್ಗಾ ಪರಮೇಶ್ವರಿಯ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಗೋಸ್ಕರ ಮಹಾಚಂಡಿಕಾ ಯಾಗದಲ್ಲಿ ಇದನ್ನಿಟ್ಟು ಎನರ್ಜೈಸ್ ಮಾಡ್ತೇನೆ. ಸ್ವಾಮಿಯ ಒಂದು ಜ್ಯೋತಿರ್ಲಿಂಗವಾದ ಮಹಾಕಾಳೇಶ್ವರನ ಸನ್ನಿಧಾನದಲ್ಲಿ ಇಲ್ಲಿ ಶಕ್ತಿಪೀಠ ಅಮ್ಮನವರು ಸಹ ಇದ್ದಾರೆ. ಈ ವಿಡಿಯೋದಲ್ಲಿ ಎಂಡಲ್ಲಿ ನಿಮಗೆ ಸಂಪೂರ್ಣ ಇಲ್ಲಿಯ ಕ್ಷೇತ್ರ ದರ್ಶನ ಮಾಡಿಸ್ತೇನೆ. ಅಲ್ಲೆಲ್ಲ ಸಹ ಇವೆ, ಒಂದು ಎನರ್ಜೈಸ್ ಮಾಡಿಕೊಂಡು ಎಲ್ಲರಿಂದ ತೊಂದಿರತಕ್ಕಂಥದ್ದಿದು. ಸೊ ಡಬಲ್ ಎನರ್ಜೈಸಿಂಗ್, ನಿಮಗೆ ಗೊತ್ತಲ್ಲ, ಯಾವಾಗಲೂ ನಾನು ಕ್ಷೇತ್ರ ಅಂತಹ ಶಕ್ತಿಪೀಠಗಳಲ್ಲಿ, ಜ್ಯೋತಿರ್ಲಿಂಗಗಳಲ್ಲಿ ಅಥವಾ ಒಳ್ಳೊಳ್ಳೆ ಶಕ್ತಿಪೀಠಗಳಲ್ಲಿ ಇದನ್ನಿಟ್ಟು ಎನರ್ಜೈಸ್, ಪ್ರತಿ ಪ್ರಸಾದವೂ ಹಾಗೆ ಮಾಡ್ತಿರ್ತೇನೆ. ಡಬಲ್ ಎನರ್ಜೈಸ್, ಒಂದು ಕ್ಷೇತ್ರದಲ್ಲಿ ಎನರ್ಜೈಸಿಂಗ್ ಆಗಿರುತ್ತೆ, ನೆಕ್ಸ್ಟು ನಮ್ಮ ಹೋಮ ಹವನಗಳಲ್ಲಿ ಎನರ್ಜೈಸ್ ಆಗಿ ನಿಮಗೆ ಕೊಡ್ತಕ್ಕಂಥ, ಯಾಕೆಂದರೆ ನೀವು ಧಾರಣೆ ಮಾಡಿಕೊಂಡಾಗ ಸಂಪೂರ್ಣ ನಿಮಗೆ ಇದರ ಫಲ ಸಿಗಬೇಕು ಅನ್ನುವಂಥದ್ದು ಉದ್ದೇಶ. ಆದ್ದರಿಂದ ಈ ವಿಶೇಷವಾದಂತಹ ಒಂದು ವ್ಯಾಘ್ರನೇತ್ರ ರತ್ನಮಣಿ ಹಾಗೂ ಜ್ವಾಲಾಮುಖಿ ರತ್ನಗಳ ಈ ವ್ಯಾಘ್ರನೇತ್ರ ರತ್ನಮಣಿ ದೃಷ್ಟಿಯನ್ನು ಪರಿಹಾರ ಮಾಡುತ್ತೆ. ಚಕ್ಷುಷೋ ಹೇತೆ, ಮನಸ್ಸೋ ಹೇತೆ, ವಾಚೋ ಹೇತೆ, ಬ್ರಹ್ಮಣೋ ಹೇತೆ. ಕೆಲವರು ನೋಡಿದ್ರೆ ಕೆಲವರು ಕಣ್ಣು ಸರಿ ಇರೋದಿಲ್ಲ, ಕೆಲವರು ನಿಮ್ಮ ಬಗ್ಗೆ ಮಾತಾಡ್ಕೊಂಡು ತಿರುಗ್ತಿರ್ತಾರೆ, ಇನ್ನು ಕೆಲವರು ಮನಸ್ಸಲ್ಲೇ ನಿಮ್ಮನ್ನು ನೋಡ್ಕೊಂಡು ಹೊಟ್ಟೆ ಹೊರ್ಕೊಳ್ತಾ ಇರ್ತಾರೆ. ಹೊಟ್ಟೆ ನೋವಿಗೆ ಔಷಧಿ ಇದೆ, ಹೊಟ್ಟೆ ಕಿಚ್ಚಿಗೆ ಮದ್ದಿಲ್ಲ ಅಂತ. ಸೊ ಆದ್ದರಿಂದ ಅಂಥ ಒಂದು ವಿಶೇಷವಾದ ದೃಷ್ಟಿದೋಷಗಳಿಗೆಲ್ಲ ಪರಿಹಾರ ಮಾಡಿಕೊಡ್ತಕ್ಕಂಥ ವ್ಯಾಘ್ರನೇತ್ರರತ್ನಮಣಿ ಹಾಗೂ ಮಾಟಮಂತ್ರ ಶತ್ರುಬಾಧೆಗಳ ದೋಷವನ್ನು ಪರಿಹಾರ ಮಾಡತಕ್ಕಂಥ ಜ್ವಾಲಾಮುಖಿ ಮಣಿ, ಈ ಕಾಂಬಿನೇಷನ್ನಲ್ಲಿ ಮಾಡಿರತಕ್ಕಂಥ ಈ ಬ್ರ್ಯಾಸ್ಲೆಟನ್ನು ಪ್ರತಿಯೊಬ್ಬರೂ ಸಹ ಧಾರಣೆ ಮಾಡ್ಕೊಳ್ಬೋದು. ಸಿಂಪಲ್ಲಾಗಿ ನಿಮ್ಮ ಕೈಯಲ್ಲಿ ಹಾಕ್ಕೊಂಡ್ರಾಯ್ತು, ಆಯ್ತಲ್ವಾ? ಸೊ ಇಷ್ಟನ್ನು ಹಾಕಿ, ಇದಕ್ಕೆ ಯಾವುದೇ ರೀತಿಯಾದಂಥ ಮೈಲಿಗೆ ಆಗಿಬಿಡುತ್ತೆ, ನಾನೇನೋ ತಿಂದ್ಬಿಡ್ತೀನಿ, ನಾನೆಲ್ಲೋ ಹೋಗ್ಬಿಡ್ತೀನಿ, ತೊಂದರೆ ಇಲ್ಲ ಅಂದರೆ ನೀವು ಎಲ್ಲೋದ್ರೂ ನಿಮಗೆ ತೊಂದರೆ ಆಗಬಾರ್ದು ಅಂತಲೇ ಬ್ರ್ಯಾಸ್ಲೆಟ್ ಕೊಡ್ತಾ ಇರೋದು. ಸೊ ಆದ್ದರಿಂದ ಪ್ರತಿಯೊಬ್ಬರೂ ಸಹ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಮಹಾಚಂಡಿಕಾ ಯಾಗ, ಮಹಾನವಗ್ರಹ ಶಾಂತಿ, ಸೂರ್ಯಗ್ರಹಣ ಶಾಂತಿ ಹೋಮಗಳೆಲ್ಲದೂ ಸಹ ವಿಶೇಷವಾಗಿ ಲೈವಲ್ಲಿ ನೋಡ್ತೀರಾ. ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ, ವಿಶೇಷವಾಗಿ ಮಹಾಚಂಡಿಕಾ ಯಾಗದ ಭಸ್ಮ ಹಾಗೂ ನವಗ್ರಹ ಶಾಂತಿ ಹೋಮಗಳ ಭಸ್ಮ ಹಾಗೂ ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ, ಅದರ ಜೊತೆಗಲ್ಲಿ ಈ ಒಂದು ವಿಶೇಷವಾದ ಬ್ರ್ಯಾಸ್ಲೆಟ್, ಜ್ವಾಲಾಮುಖಿ ಹಾಗೂ ವ್ಯಾಘ್ರನೇತ್ರರತ್ನಮಣಿಗಳ ಬ್ರ್ಯಾಸ್ಲೆಟ್ ನಿಮಗೆ ನಾವು ಪ್ರಸಾದ ಸ್ವರೂಪವಾಗಿ ಕೊಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ದಯವಿಟ್ಟು ಹೆಸರು ಕೊಟ್ಕೊಳ್ಳಿ, ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲ ಹೋಮ್ಗಳನ್ನು ಲೈವ್ ನೋಡ್ತೀರಾ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರಲಿದೆ. ಒಳ್ಳೆಯದಾಗಲಿ.
ನಮಸ್ಕಾರ ವೀಕ್ಷಕರೇ, ನಾವು ಇವತ್ತಿದ್ದೇವೆ ಪುರಾಣ ಪ್ರಸಿದ್ಧವಾದಂತಹ ಜ್ಯೋತಿರ್ಲಿಂಗ ಕ್ಷೇತ್ರ ಮಹಾಕಾಳೇಶ್ವರ ಸ್ವಾಮಿ. ಬನ್ನಿ ದರ್ಶನ ಮಾಡೋಣ. ಮಹಾಕಾಳೇಶ್ವರ ದೇವಸ್ಥಾನದಲ್ಲಿ ಶೀಘ್ರ ದರ್ಶನಕ್ಕೊಂದು ವ್ಯವಸ್ಥೆ ಮಾಡಿದ್ದಾರೆ. 250 ರೂಪಾಯಿ ಟಿಕೆಟ್ ತಗೊಂಡ್ರೆ ಶೀಘ್ರ ದರ್ಶನ ಎಂಟ್ರಿ ಪಾಸ್ ಕೊಡ್ತಾರೆ. ಬನ್ನಿ ದರ್ಶನ ಮಾಡೋಣ. ನಮ್ಮ ಎಲ್ಲಾ ಪ್ರಸಾದಗಳನ್ನ ಒಳಗಡೆ ಇಟ್ಟು ದರ್ಶನ ಮಾಡಿಸಿ ನಮ್ಗೆ ಒಳಗೆ ಇಟ್ಟು ಪೂಜೆ ಮಾಡಿಸಿ ಕೊಟ್ಟಿದ್ದಾರೆ. ಸೊ ಅದರದೊಂದು ಅಭಿಷೇಕದ ಜಲವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಮತ್ತೆ ಪುನಃ ನಮ್ಮ ಬ್ರಾಸ್ಲೆಟ್ಗಳನ್ನ ಅಭಿವಂತನೆ ಮಾಡ್ತೇವೆ. ಇಂದಿನ ದಿನ ಬಹಳ ಪುಣ್ಯತಮವಾದಂತಹ, ನನ್ನ ಜೀವನದಲ್ಲೇ ಮರೆಯಲಾಗದಂತಹ ದಿನ ಆಗಲಿದೆ ಅಂತ ಆಗಿದೆ. ಯಾಕೆಂದರೆ ಇಂದು ಮಹಾಕಾಳೇಶ್ವರನ ದರ್ಶನ, ಅದೇ ರೀತಿಯಲ್ಲಿ ಮಹಾಕಾಳೇಶ್ವರನ ಸಪರಿವಾರ ಎಲ್ಲ ದೇವಾನ ದೇವತೆಗಳು ನೀವು ಕಾಣಬಹುದು. ಮೇಲ್ಗಡೆ ಗೋಪುರಗಳನ್ನು ಕಾಣಬಹುದು. ಎಲ್ಲ ದೇವರುಗಳನ್ನು ನಾನು ವಿಡಿಯೋ ಸಹ ಮಾಡಿದ್ದೇನೆ, ಫೋಟೋಸು ವಿಡಿಯೋಸ್ ಎಲ್ಲ ತಗೊಳಿದ್ದೇನೆ. ಮೂಲ ಮಹಾಕಾಳೇಶ್ವರನ ದರ್ಶನವನ್ನೂ ಸಹ ನಿಮಗೆ ನಾನು ಮಾಡಿಸಿದ್ದೇನೆ. ಈಗ ಶಿಖರ ದರ್ಶನ, ಈ ಒಂದು ಮಹಾಕಾಳೇಶ್ವರ ಹಾಗೂ ಸಪರಿವಾರ ದೇವಾನುದೇವತೆಗಳೆಲ್ಲ ದರ್ಶನದ ಸಂಪೂರ್ಣ ಪುಣ್ಯ ಯಾವಾಗ ಸಿಗೋದು ಅಂದರೆ ಶಿಖರ ದರ್ಶನ ಮಾಡಿದಾಗ. ಬನ್ನಿ ಶಿಖರ ದರ್ಶನ ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಓಂ ನಮೋ ಹಿರಣ್ಯ ಬಾಹವೇ ಹಿರಣ್ಯ ವರ್ಣಾಗೆ ಹಿರಣ್ಯ ರೂಪಾಯ ಹಿರಣ್ಯ ಪತಗೆ ಅಂಬಿಕಾಪತಗೆ ಉಮಾಪತಗೆ ಪಶುಪತಗೆ ನಮೋ ನಮಃ. ಮಹಾಕಾಳೇಶ್ವರಾಗೆ ನಮಃ. ಎಲ್ಲ ದೇವರ ಒಂದು ಅಭಿಷೇಕದ ಜಲವೂ ಸಹ ಸಂಪಾದನೆ ಮಾಡಿದ್ದೇನೆ. ಬಹಳ ಕಷ್ಟಪಟ್ಟು ಜಲ ಸಂಪಾದನೆ ಮಾಡಿದ್ದೇನೆ. ದೇವರ ಅಭಿಷೇಕದ ಜಲ ಸಿಗಲ್ಲ ಇಲ್ಲಿ, ಬಟ್ ನಾನು ಬಹಳ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೇನೆ. ವೀಕ್ಷಕರೇ, ನಾವೀಗ ಶಕ್ತಿಪೀಠಗಳಲ್ಲೊಂದಾದಂತಹ ಮಹಾಕಾಳೇಶ್ವರ ಉಜ್ಜಯಿನಿಯ ದೇಗುಲದ ಬುಡದಲ್ಲಿರ್ತಕ್ಕಂತಹ ಹರಸಿದ್ಧಿ ಮಾತೆ ದೇವಿಯ ಒಂದು ಸನ್ನಿಧಾನಕ್ಕೆ ಬಂದಿದ್ದೇವೆ. ಬನ್ನಿ ಹೋಗಿ ದರ್ಶನ ಮಾಡೋಣ. ಶಕ್ತಿಪೀಠ ಮಾ ಹರಸಿದ್ಧಿ ಮಂದಿರ್, ಹರಸಿದ್ಧಿ ದೇವಿಯ ದರ್ಶನವನ್ನು ಮಾಡೋಣ. ಓಂ ಕಾತ್ಯಾಯರಾಗ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೀ ಪ್ರಚೋದಯಾತ್. ವೀಕ್ಷಕರೇ, ಶಕ್ತಿಪೀಠ ಅಮ್ಮನವರ ಸನ್ನಿಧಾನದಲ್ಲಿರತಕ್ಕಂಥ ಕರ್ಕೋಟಕೇಶ್ವರ ದೇಗುಲ ಅತ್ಯಂತ ಪ್ರಾಚೀನವಾದಂತಹ ಶಿವಲಿಂಗ ಅಲ್ಲಿರುವಂಥದ್ದು. ಬನ್ನಿ ದರ್ಶನ ಮಾಡೋಣ.
ಮನುಷ್ಯನಿಗೆ ಸದಾ ಚಿಂತೆ ಇದ್ದೇ ಇರುತ್ತೆ. ಯಾವುದಾದ್ರೂ ಒಂದು ಚಿಂತೆ ಇದ್ದೇ ಇರುತ್ತೆ. ಯಾವುದೇ ಚಿಂತೆ ಇದ್ದರೂ ಆ ಚಿಂತೆಯನ್ನು ಹರಿಸ್ತಕ್ಕಂತಹ ಅಂದ್ರೆ ಆ ಚಿಂತೆಯನ್ನು ಪರಿಹಾರ ಮಾಡ್ತಕ್ಕಂತಹ ಚಿಂತಾಹರಣ ಮಹಾಗಣಪತಿಯನ್ನು ನಾವು ದರ್ಶನ ಮಾಡೋಣ. ಅಮ್ಮನವರ ಶಕ್ತಿಪೀಠ, ಮಹಾಕಾಳೇಶ್ವರ ಶಕ್ತಿಪೀಠದ ಸನ್ನಿಧಾನದಲ್ಲಿರುವಂತಹ ಚಿಂತಾಹರಣ ಗಣಪತಿಯ ಒಂದು ದರ್ಶನ ಮಾಡಿ ನಿಮ್ಮ ಚಿಂತೆಯೆಲ್ಲ ಪರಿಹಾರವಾಗಲಿ, ಒಳ್ಳೆಯದಾಗಲಿ, ಬನ್ನಿ. ಶಕ್ತಿಪೀಠದಲ್ಲಿ ಅಮ್ಮನವರ ದರ್ಶನ ಮಾಡಿಕೊಂಡು, ಏನು ಮಹಾಗಣಪತಿಯ ದರ್ಶನ, ಪ್ರಾಚೀನ ಶಿವಲಿಂಗದ ದರ್ಶನ ಮಾಡಿಕೊಂಡು ಈಗ ಮುಂದೆ ನಾವು ಕಾಲಭೈರವೇಶ್ವರನ ದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಬನ್ನಿ, ಕಾಲಭೈರವೇಶ್ವರನ ದರ್ಶನ ಮಾಡೋಣ. ವೀಕ್ಷಕರೇ, ನಾವು ಗಡಕಾಲಿಕಾ ಮಂದಿರ್ ಶಕ್ತಿಪೀಠ ಗಡಕಾಲಿಕಾ ಮಂದಿರ್ ಬಂದಿದ್ದೀವಿ, ದರ್ಶನ ಮಾಡೋಣ ಬನ್ನಿ. ವೀಕ್ಷಕರೇ, ನಾವೀಗ ಘಟಕಾಳಿಕಾ ದೇವಿ ಮಂದಿರದ ಪ್ರಾಂಗಣದಲ್ಲಿ, ಪ್ರಾಕಾರದಲ್ಲಿದ್ದೇವೆ. ನಾವು ಇವು ದೇಗುಲವನ್ನು ನೋಡಬಹುದು. ಇದೊಂದು ಶಕ್ತಿಪೀಠ. ಅಮ್ಮನವರು ಕಾಳಿಕಾದೇವಿ ಅಮ್ಮನವರ ಒಂದು ಸನ್ನಿಧಾನ ಇರತಕ್ಕಂಥದ್ದು. ಒಂದು ಬಹಳ ಪುರಾತನವಾದಂತಹ, ಯಾಕೆಂದರೆ ಶಕ್ತಿಪೀಠಗಳು ಅಂದಾಗ ನಿಮಗೆ ಪುರಾಣ ಪ್ರಸಿದ್ಧವಾಗಿರಲೇಬೇಕು, ಇತಿಹಾಸ ಅಲ್ಲ, ಪುರಾಣ ಪ್ರಸಿದ್ಧವಾಗಿರತಕ್ಕಂತಹ ಘಟಕಾಳಿಕಾದೇವಿಯ ಮಂದಿರದಲ್ಲಿ ಪ್ರಾಂಗಣದಲ್ಲಿದ್ದೇವೆ. ಅಮ್ಮನವರ ದರ್ಶನವನ್ನು ನೀವು ಮಾಡ್ತಾ ಇದ್ದೀರಾ, ಬನ್ನಿ. ವೀಕ್ಷಕರೇ, ಶಿಖರ ಗೋಪುರ ದರ್ಶನವನ್ನು ಮಾಡ್ಕೊಳ್ಳಿ. ಅಮ್ಮನವರ ಮೂಲ ವಿಗ್ರಹ ದರ್ಶನ, ಶಿಖರ ಗೋಪುರ ದರ್ಶನ. ವೀಕ್ಷಕರೇ, ಇದು ಅಮ್ಮನವರ ಗೋಪುರ ಶಿಖರ, ಘಟಕಾಳಿಕಾ ದೇವಿಯ ಗೋಪುರ ಶಿಖರ ಇದು. ಒಳ್ಳೆಯದಾಗಿ ಜಯ ಕಾಳಿಕಾ. ವೀಕ್ಷಕರೇ, ನಾವೀಗ ಬಹಳ ವಿಶೇಷವಾದಂತಹ ಸಿದ್ಧವಟ ಮಂದಿರ ಅಲ್ಲಿಗೆ ಬಂದಿದ್ದೇವೆ. ಇಲ್ಲಿ ಬಹಳ ವಿಶೇಷವಾದಂತಹ ಸನ್ನಿಧಾನ ಇದು. ವೀಕ್ಷಕರೇ, ಪಾರ್ವತಿ ದೇವಿ ಸ್ವತಃ ತನ್ನ ಕೈಯಾರೆ ನೆಟ್ಟಿದಂತಹ ವಟ ಈಗ ವೃಕ್ಷವಾಗಿ ಬೆಳೆದಿದೆ. ಇದು ಕ್ಷಿಪ್ರಾ ನದಿಯ ದಡದಲ್ಲಿರ್ತಕ್ಕಂತಹ ವಟವೃಕ್ಷ. ಬನ್ನಿ, ಒಳಗಡೆ ಹೋಗಿ ಮೂಲದಲ್ಲಿ ತೋರಿಸ್ತೀನಿ ನಿಮಗೆ ವಟವೃಕ್ಷ. ಇದು ಕ್ಷಿಪ್ರಾ ನದಿ. ಕ್ಷಿಪ್ರಾ ನದಿಯ ತೀರದಲ್ಲಿ ಪಾರ್ವತಿ ದೇವಿಯೇ ಸ್ವತಃ ತನ್ನ ಕೈಯಾರೆ ನೆಟ್ಟಂತಹ ವಟವೃಕ್ಷ ಅಂತ ಪ್ರತೀತಿ ಇದು. ಇಲ್ಲಿ ಪಿಂಡ ಪ್ರದಾನ, ಪಿಂಡದಾನಗಳನ್ನು ಮಾಡ್ತಕ್ಕಂಥದ್ದು ತೀರ್ಥಕ್ಷೇತ್ರವಾದ್ರಿಂದಾಗಿ ಇಲ್ಲಿ ಪಿಂಡ ಪ್ರದಾನ ಮಾಡತಕ್ಕಂತಹ ಸಂಪ್ರದಾಯ, ನದಿ ಸ್ನಾನ ಮಾಡತಕ್ಕಂತಹ ಸಂಪ್ರದಾಯ ಜಾಸ್ತಿ ಇರ್ತದೆ. ಸೊ ಅದರಿಂದಾಗಿ ಬನ್ನಿ, ಮೊದಲು ವಟವೃಕ್ಷ ದರ್ಶನ, ಕ್ಷಿಪ್ರ ನದಿ ದರ್ಶನವನ್ನು ಮಾಡೋಣ. ಒಳ್ಳೆಯದಾಗಿ ಇಲ್ಲಿ ವೀಕ್ಷಕರೇ ನೋಡಿ, ಮಾ ಸೀತಾ ದ್ವಾರ ರಾಜ ದಶರಥ ಕೆ ಪಿಂಡ ದಾನ್ ಕಿ ಸಾಕ್ಷಿ ದೇನೆ ಸೆ ಪೂಜನೀಯ ವಟವೃಕ್ಷ ಅಂತ. ಅಂದ್ರೆ ಸೀತಾದೇವಿ ದಶರಥನಿಗಾಗಿ ಪಿಂಡದಾನ ಮಾಡಿದಂತಹ ಕ್ಷೇತ್ರ ಇದು, ಸನ್ನಿಧಾನ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರವು ಈ ವಟವೃಕ್ಷವೇ ಅದಕ್ಕೆ ಸಾಕ್ಷಿ ಅಂತ ಹೇಳಿ ಅದನ್ನ ಸಾಕ್ಷಿ ಮಾಡಿ ಸೀತಾದೇವಿ ದಶರಥನಿಗೆ ಪಿಂಡ ಪ್ರದಾನ ಮಾಡಿದಂತಹ ಒಂದು ಸನ್ನಿಧಾನ ಅಂತ ಹೇಳ್ತಾರೆ. ಬನ್ನಿ, ದರ್ಶನ ಮಾಡೋಣ. ವೀಕ್ಷಕರೇ, ಶ್ರೀಕೃಷ್ಣ ಪರಮಾತ್ಮ ತನ್ನ ಬಾಲ್ಯವನ್ನು ಮುಗಿಸ್ಕೊಂಡು, ನಾವೆಲ್ಲ ಹೇಗೆ ಸ್ಕೂಲ್ಗಳಿಗೆ ಹೋಗ್ತೀವೋ ಹಾಗೆ ಗುರುಕುಲಕ್ಕೆ ಹೋಗಿ ಸುಧಾಮನ ಜೊತೆಗೆ ವೇದಾಧ್ಯಯನವನ್ನು ಏನು ಮಾಡ್ತಾನಲ್ಲ, ಆ ಅಧ್ಯಯನ ಮಾಡ್ತಕ್ಕಂಥ ಜಾಗವನ್ನು ಸಾಂದೀಪಿನಿ ಮಹರ್ಷಿಗಳ ಒಂದು ಆಶ್ರಮ ಅಂತ ಕರೀತಾರೆ. ಭಕ್ತ ಸುಧಾಮ ಅಂತ ನಾವೇನು ಕೇಳ್ತೀವಿ, ಆ ಭಕ್ತ ಸುಧಾಮ, ಅದೇ ರೀತಿಯಲ್ಲಿ ಶ್ರೀಕೃಷ್ಣ ತನ್ನ ಬಾಲ್ಯದಲ್ಲಿದ್ದಂತಹ ಗುರುಕುಲ ಸಾಂದೀಪಿನಿ ಮಹರ್ಷಿಗಳ ಗುರುಕುಲ. ಕೃಷ್ಣನ ಗುರುಗಳು ಯಾರು ಅಂದ್ರೆ ಸಾಂದೀಪಿನಿ ಮಹರ್ಷಿಗಳು. ಅವರ ಆಶ್ರಮದಲ್ಲಿ ನಾನು ಇದ್ದೇವೆ ಈಗ, ಬನ್ನಿ ತೋರಿಸಿನಿ. ಕೃಷ್ಣ ಸುಧಾಮ ಬಲರಾಮ ವಿದ್ಯೆಯನ್ನ ಕಲಿತಂತಹ ಅಂದ್ರೆ ಪಾಠಶಾಲೆ, ಅವರು ಕಲಿತಂತಹ ಪಾಠಶಾಲೆಯ ಜಾಗ ಇದು. ಆ ಕಾಲದ ಪ್ರಾಚೀನ ಕಾಲದ ಕುಂಡೇಶ್ವರ ದೇವ ಅಂತ ಹೇಳಿ, ಕುಂಡೇಶ್ವರ ಮಹಾದೇವ ಅಂತ ಈಶ್ವರ. ಇಲ್ಲಿ ಮುಂದೆ ಕೆಳಗಡೆ ಕಾಣ್ಬೋದು, ಇಲ್ಲಿ ನೀವು ನಂದಿಯನ್ನ ಕಾಣ್ತೀರಿ. ಇಲ್ಲಿರುವಂತಹ
ಇಲ್ಲಿರುವಂತಹ ನಂದಿಯನ್ನು ನೀವು ಗಮನಿಸಿದ್ರೆ ಇದು ನಿಂತ್ಕೊಂಡಿರ್ತಕ್ಕಂಥ ನಂದಿ. ಇದು ಬಹಳ ವಿಶೇಷ. ಎಲ್ಲ ಕಡೆ ಈಶ್ವರ ದೇಗುಲದಲ್ಲಿ ನೀವು ನಂದಿ ಕುಳಿತುಕೊಂಡಿರುತ್ತೆ, ಆದ್ರೆ ಇಲ್ಲಿ ನಂದಿ ನಿಂತ್ಕೊಂಡಿದೆ. ಕುಂಡೇಶ್ವರ ಮಹಾದೇವನ ಮುಂದೆ ಇರತಕ್ಕಂಥ ನಂದಿ ನಿಂತ್ಕೊಂಡಿರ್ತಕ್ಕಂಥ ನಂದಿ ಇದು. ವೀಕ್ಷಕರೆ, ಅಂಗಾದಕ ಕುಜಗ್ರಹ ಹೇಳ್ತೇವೆ, ಕುಜದೋಷ ಅಂತ ಹೇಳ್ತೀವಲ್ಲ, ಆ ಕುಜಗ್ರಹನನ್ನ ಭೂಮಿಪುತ್ರ ಅಂತ ಕರೀತಾರೆ. ಅಂಗಾರಕೋ ಭೂಮಿಪುತ್ರ ಅಂತ ಹೇಳ್ತಾರೆ. ಅಂಗಾರಕ ಕುಜ ಭೂಮಿಯ ಮಗ ಅಂತ. ಅವನು ಭೂಮಿಯ ಯಾವ ಭಾಗದಲ್ಲಿ ಹುಟ್ಟಿದ್ದಾನೆ ಅಂದ್ರೆ, ಸ್ಕಾಂದ ಪುರಾಣದ ಪ್ರಕಾರ ಈಗ ನಾವಿರ್ತಕ್ಕಂತಹ ಮಂಗಲನಾಥನ ಸ್ವಾಮಿ ದೇವಸ್ಥಾನ ಇದು. ಇಲ್ಲಿ ಮಂಗಲನ ಕುಜನ ಒಂದು ಜನನ ಆಯಿತು, ಉದ್ಭವ ಆಯಿತು, ಇಲ್ಲಿಂದನೇ ಕುಜ ಹುಟ್ಟಿದ್ದು ಅಂತ ದರ್ಶನವನ್ನು, ಮಂಗಲನಾಥನ ದರ್ಶನವನ್ನು ಮಾಡೋಣ ಬನ್ನಿ. ಎಲ್ಲ ಕುಜ ದೋಷಗಳ ಪರಿಹಾರಕ್ಕೋಸ್ಕರವಾಗಿ, ಕುಜಾನುಗ್ರಹಕ್ಕೋಸ್ಕರ ಮಂಗಲನಾಥನ ದರ್ಶನ. ವೀಕ್ಷಕರೇ, ಅಲ್ಲಿ ನೀವು ನೋಡಬಹುದು, ಸ್ಕಂದ ಪುರಾಣೋಕ್ತ ಪೃಥ್ವಿಕೆ ಗರ್ಭಸೆ ಉತ್ಪನ್ನ ಮಂಗಳ ಗ್ರಹಕ ಜನ್ಮಸ್ಥಾನ್ ಅಂತ. ಸ್ಕಂದ ಪುರಾಣದ ಪ್ರಕಾರವಾಗಿ ಭೂಮಿಯ ಗರ್ಭದಿಂದ ಉತ್ಪನ್ನವಾದಂತಹ ಮಂಗಳ ಗ್ರಹ, ಕುಜಗ್ರಹದ ಜನ್ಮ ಇಲ್ಲೇ ಆಗಿರುವಂತಹದ್ದು ಅಂತ. ಮಂಗಳನಾಥ ಮಂದಿರ ಉಜ್ಜಯಿನ. ಶಿವನ ಮುಂದೆ ನಂದಿಯಂತೆ ಇಲ್ಲಿ ನಮ್ಮ ಕುಜ ಅಂಗಾರಕನ ವಾಹನವನ್ನ, ಕುರಿಯನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ.